ರಾಜ ಕುರುಕುಲ ಸಾಮ್ರಾಟ ಚಂದ್ರಕುಲ ಚಕ್ರೇಶ್ವರ ದುರ್ಯೋಧನ ಸಾರ್ವಭೌಮಾಗಿ ಜೈ ಬರ ಜೈ ಬರ ಜೈ ಬರ. ಒಂದೇ ಬಾಣದಿಂದ ಇಡೀ ಗಂಗಾ ಪ್ರವಾಹವನ್ನೇ ಇಬ್ಬಾಗ ಮಾಡಿದ ಗುರುಶ್ರೇಷ್ಠ ಪಿತಾಮಹರಿಗೆ ನಮೋ ನಮಃ. ಈ ಕುರುಸಭಾಂಗಣದಲ್ಲಿ ಕುರುಪಾಂಡವರ ಈರ್ವರಿಗೂ ಅಸ್ತ್ರ ಶಿಕ್ಷಣವನ್ನು ಕಲಿಸಿ ನಮ್ಮನ್ನು ಉನ್ನತ ಮಟ್ಟಕ್ಕೆ ಏರಿಸಿದ ಈ ಕುರುಸಭಾಂಗಣದಲ್ಲಿ ಕೇಸರಿಯಂತೆ ಕಂಗೊಳಿಸುತ್ತಿರುವ ಗುರು ದ್ರೋಣಾಚಾರ್ಯರಿಗೆ ನಮೋ ನಮಃ. ಹಿತೋಕ್ತಿಯ ಸಾರ ಭಕ್ತಮನ ಮಂದಿರ ಪೆದೊರ ಚಿಕ್ಕಪ್ಪ ಕುಶಲವೇ? ದುರ್ಯೋಧನ, ಧಮನಿಗಳಲ್ಲೂ ಆ ಭೀಮನ ರುಂಡವನ್ನು ಚೆಂಡಾಡಲು ಸದಾ ಸಿದ್ಧರಾಗಿರುವ ಎನ್ನನುಜ ದುಶ್ಯಾಸನ ಕುಶಲವೇ? ಸಿಂಹಕ್ಕೆ ಸರಿಸೋಟಿಯಾಗಿ ನಿಲ್ಲಬಲ್ಲ ಭಾವ ಸಿಂಧೂ ರಾಜ ದುರ್ಯೋಧನ, ಅಪೂರ್ವ ಬಿಲ್ಲಾಳು ಕೆಚ್ಚದೆಯ ಕಟ್ಟಾಳು ಈ ದುರ್ಯೋಧನನ ಶ್ರೇಯೋಭಿಲಾಷೆಯನ್ನು ಸದಾ ಎದುರು ನೋಡುತ್ತಿರುವ ಮಿತ್ರ ಕರ್ಣ. ದುರ್ಯೋಧನ ಕುಶಲವೇ? ಪ್ರಜ್ವಲಿಸುತ್ತಿರುವ ಈ ರೋಷಾಗ್ನಿಗೆ ಸೇಡೆಂಬ ಆರ್ಕ್ಯವನ್ನೆರೆದು ಸದಾ ಪೋಷಿಸುತ್ತಿರುವ ಸೌಬಲ ರಾಜ ಶಕುನಿ. ಗೌರವೇಶ್ವರ, ಇಂಥ ಅಪೂರ್ವ ರತ್ನಗಳನ್ನು ಪಡೆದ ನಾನೇ ಭಾಗ್ಯಶಾಲಿ. ಉರುಗಲಾಂಛನನ ಮೆರುಗು ಸ್ವರ್ಗಾಸನಕ್ಕೆ ಸರಿ ಹೋಲುವಂತಿರೇ ಸಹೋದರ ದುಶ್ಯಾಸನ, ಉರುಗಲಾಂಛನನ ಮೆರುಗು ಸ್ವರ್ಗಾಸನಕ್ಕೆ ಸರಿವಾಲುವಂತಿರೇ ಕುರುಕುಂಬಿಣಿಯರ ಸ್ವಾರ್ಥ ಸುರ ಸಂಪನ್ನ ದೀಪ್ತಿ ಮಣಿ ಮಕುಟ ಮರ್ಧನಗೆ ದುರ್ಯೋಧನ ನಿಪುಣ ನಿರ್ಜಲೇಂದ್ರನಿಗೆ ದಾನಗೈದ ಕರ್ಣ ಸಹೋದರ ದುಶ್ಯಾಸನಾದಿಗಳಿರ ಎಣೆಯಿಗರೆನಗೆ ಸುರಸಿಂಧು ತನಯ ಗುರುವ ಮಾವ ಶಕುನಿ, ಸಹೋದರ ದುಶ್ಯಾಸನ, ಸಹೋಟಿಗಿರುವರೆಗೆ ನನಗೆ ಸರಿ ಸಹೋಟಿಗಿರುವರೆಪ್ಪೆ ಸಹೋಟಿಗಿರುವರೆಗೆ ನನಗೆ ಸರಿ ಸಹೋಟಿಗಿರುವರೆಪ್ಪೆ ಕುರುಕುಲ ಸಿಂಹಾಸನದಿ ಶಬವ ಬಿಡವೆ ಶೌರ್ಯದಿ ಏಕೈಕ ದೊರಗೆನಿಸಿ ಬಾಳುತ್ತಿರೆ ಕುರುಕುಲ ಸಿಂಹಾಸನದಿ ಶಬವ ಬಿಡವೆ ಶೌರ್ಯದಿ ಏಕೈಕ ದೊರಗೆನಿಸಿ ಬಾಳುತ್ತಿರೆ ಸಹೋಟಿಗಿರುವರೆಗೆ ನನಗೆ ಸರಿ ಸಹೋಟಿಗಿರುವರೆಪ್ಪೆ
ಗುರುದ್ರೋಣಾದಿಗಳಿರಲು ಶೌರ್ಯದಿ ರಣದಲ್ಲಿ ರಿಪುಗ ಬಾಧಿಸದ ಬಿಡನು. ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ರಣದಲ್ಲಿ ರಿಪುಗಳ ಬಾಧಿಸದೆ ಬಿಡನು. ಈ ಮಾವಶಕುನಿ ಸಲಹ ನೀಡದಿರುವನೇ ಮಿತ್ರಕರ್ಣ ಶತ್ರುಗಳನ್ನು ಬಿಡುವನೇ. ಮಾವ ಈ ಮಾವಶಕುನಿ ಸಲಹ ನೀಡದಿರುವನೇ ಮಿತ್ರಕರ್ಣ ಶತ್ರುಗಳನ್ನು ಬಿಡುವನೇ. ಅನುಜದು ಶಾಸನ ಅವರನ್ನು ವಧಿಸದಿರುವನೇ. ಅನುಜದು ಶಾಸನ ಅವರನ್ನು ವಧಿಸದಿರುವನೇ. ಹೀಗಿರುವಲ್ಲಿ ಸಾಟಿಗಿರುವರೆಗೆ ಜನಕ ಸರಿ ಸಾಟಿಗಿರುವರೆಪೇ ಸಾಟಿಗಿರುವರೆಗೆ ಜನಕ ಸರಿ ಸಾಟಿಗಿರುವರೆಪೇ. ಕುರುಕುಲ ಸಿಂಹಾಸನದಿ ಚಲವ ಹಿಡದೆ ಶೌರ್ಯದಿಕ್ಕೆ ಕೈಕ ದೊರೆಗೆನಿಸಿ ಬಾಳುತ್ತಿರೆ. ಚಲವ ಬಿಡದೆ ಶೌರ್ಯದಿಗೆ ಕೈಕ ದೊರೆಗೆನಿಸಿ ಬಾಳುತ್ತಿರೆ. ಸಾಟಿಗಿರುವರೆಗೆ ಜನಕ ಸರಿ ಸಾಟಿಗಿರುವರೆಪೇ. ಪಿತಾಮಹ, ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದಿರ? ರಾಜ್ಯ ಸಕಲೈಶ್ವರ್ಯಗಳನ್ನು ಕಳೆದುಕೊಂಡ ಆ ಪಾಂಡವರು ಅರಣ್ಯದಲ್ಲಿ ಅನಾಗರಿಕರಂತೆ ಭಿಕ್ಷಾಟನೆ ಮಾಡುತ್ತಿದ್ದ ಅವರ ಧೈರ್ಯ ಎಷ್ಟರ ಮಟ್ಟಿಗೆ ಹೆಚ್ಚಿತು ನೋಡಿದಿರ? ಕೆಡು ನುಡಿ ಮನದೊಳು ತುಡುಕುವುದೇತಗೆ. ದುರ್ಯೋಧನ, ಪಿತಾಮಹ, ಕೆಡು ನುಡಿ ಮನದೊಳು ತುಡುಕುವುದೇತಗೆ. ದುರ್ಯೋಧನ, ಹರಿಯ ಭಕ್ತರಿಗೆ ಹರಿಯನು ಎಸಗದೆ. ದುರ್ಯೋಧನ, ಪಿತಾಮಹ, ಹರಿಯ ಭಕ್ತರಿಗೆ ಹರಿಯನು ಎಸಗದೆ ತುಡುಕುವುದನ್ನು ಚಿತ್ತ ದುರ್ಯೋಧನ. ಸಿರಿದು ಹೋಗುವುದು ಬರಿದದಿ ನೀ ಕೇಳೋ. ಸಿರಿದು ಹೋಗುವುದು ಬರಿದದಿ ನೀ ಕೇಳೋ. ದುಡುಕುವುದನ್ನು ಚಿತ್ತ ದುರ್ಯೋಧನ. ದುರ್ಯೋಧನ, ಕೆಡು ನುಡಿ ಮನದೊಳು ಬಿಡು ಬಿಡು ನೀನಿದ ತುಡುಕುವುದನ್ನು ಚಿತ್ತ ದುರ್ಯೋಧನ. ದುರ್ಯೋಧನ, ದುರ್ಯೋಧನ, ಪಾಂಡವರಿಗೆ ಕೊಡಬೇಕಾದ ರಾಜ್ಯವನ್ನು ಕೊಡದೆ ಹೋದರೆ ಯುದ್ಧವು ಸಂಭವವಲ್ಲವೇ? ಯುದ್ಧ? ಪಿತಾಮಹ, ಅದಕ್ಕೆ ನಾನು ಸದಾ ಸಿದ್ಧ. ನನ್ನ ಬಳಿ 11 ಅಕ್ಷವಣಿ ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಸಿಲುಕಿದ ಆ ಪಾಂಡವರು ಮೋದಿಸಿದ ಆನೆಯ ಕಾಲಿಗೆ ಸಿಕ್ಕ ಬಾಳೆಹಣ್ಣಿನಂತೆ ನಚ್ಚುಗುಜ್ಜಾಗಿ ಹೋಗುವರು. ಅದನ್ನು ನೀವು ಕಾಣಿರೋ? ಸಾಕು, ಸುಮ್ಮನೆ ಕುಳಿತುಕೊಳ್ಳಿ. ಬೇಡ ಕೌರವ ಯುದ್ಧ ಸಮತವಲ್ಲ ಸಕಲವು ಆನೆ ಸಮರದಳ. ಪಾಂಡವರೋ ನೀವು ಸೋದರರಲ್ಲದೆ ಪಾಂಡವರೋ ನೀವು ಸೋದರರಲ್ಲದೆ ಪಾಂಡವರೋ ನೀವು ಸೋದರರಲ್ಲವೇ. ದುರ್ಯೋಧನ,
ಪಾಂಡವರು ನೀವು ಸೋದರರಲ್ಲವೇ ಸಮರವು ದೈವದ ಉಚಿತವೇ ದುರ್ಯೋಧನ ಆಚಾರ್ಯರೇ, ಬೇಡ ಕೌರವ ಯುದ್ಧ ಸಮತವಲ್ಲ ಸಕಲವು ನಾನೇ ಸಮರದಳ ಸಭಿಕರೇ, ಮಹೋನ್ನತ ಗೌರವಾನ್ವಿತ ವಿದ್ವಾಂಸಗಳೇ ಹಾಗೂ ನನ್ನ ಪ್ರಿಯ ಶಿಷ್ಯರೇ, ಈ ಸಭೆಯಲ್ಲಿ ಧರ್ಮದ ಸಂದೇಶವನ್ನು ತಿಳಿಸುವುದು ನನ್ನ ಅಭಿಮತ. ಗುರು ಪಾಂಡವರು ಇರುವವರೆಗೂ ನಾನು ವಿದ್ಯಾದಾನವನ್ನು ಮಾಡಿರುವುದರಿಂದ ಅವರೇ ಇರುವ ಶೈಲಾಭಿಲಾಷೆಯು ನನಗೆ ಸಿಗುವ ಮಹೋನ್ನತ ಗೌರವ. ದುರ್ಯೋಧನ, ಯುದ್ಧವು ನಡೆದರೆ ರಣರಂಗದಲ್ಲಿ ನಿನ್ನ ತಂದೆ ತಾಯಿದರು ಹತರಾಗುವರು. ಅದು ಅಲ್ಲದೆ ನಿನ್ನ ಬಂಧು ಬಾಂಧವರನ್ನು ಕಳೆದುಕೊಳ್ಳುವೆ. ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಆಧರಿಸು. ಇದೇ ನನ್ನ ಅಭಿಮತ. ಆಚಾರ್ಯರೇ, ಸಮರದ ಹೆಸರನ್ನು ಕೇಳಿದರೆ ನಿಮ್ಮ ಹೃದಯವು ಕಂಪಿಸುವುದು. ಅದರ ತೊಡಕು ನಿಮಗೇಕೆ? ಸಾಕು, ಸುಮ್ಮನೆ ಕುಳಿತುಕೊಳ್ಳಿ. ಸಹೋದರ ದುಶ್ಯಾಸನ, ಪಾಂಡವರ ರಣಯಜ್ಞವನ್ನು ಪ್ರಾರಂಭಿಸಲು ನಮ್ಮಲ್ಲಿ ಸರಿಯಾದ ಕರ್ಮೋಪಕನ್ಯನಾರು? ನಮ್ಮ ಅಣ್ಣನಾದ ಕರ್ಣನಿಲ್ಲವೇ? ದುರ್ಯೋಧನ, ಭೀಷ್ಮ ದ್ರೋಣಾದಿಗಳ ಕಣ್ಣೆದುರಿಗೆ ಬೆಳೆದ ನಮಗೇಕೆ ಆ ಚಿಂತೆ? ಪಾಂಡವರ ನಾಶಕ್ಕಾಗಿ ಕಾಲ ವಿಶ್ವವೆಂಬ ಧನಸ್ಸನ್ನು ಹಿಡಿದಿರುವನು. ಭಲೆ ಮಿತ್ರ, ಸರಿಯಾಗಿ ಹೇಳಿದೆ. ಸಹೋದರ ದುಶ್ಯಾಸನ, ಆ ಪಾಂಡವರ ವಿಚಾರದಲ್ಲಿ ನಿನ್ನ ಅಭಿಪ್ರಾಯವನ್ನು ತಿಳಿಸು. ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬೇಸರವೋ. ಕೆಟ್ಟ ಪಾಂಡವರ ಕೊಟ್ಟು ಕೆಡಗುವೆ, ದುಷ್ಟ ಪಾಂಡವರ ಕೊಟ್ಟು ಕೆಡಗುವೆ. ಬೆಕ್ಕಿನರಿವನು ದೊರೆಯೊಳಗೆ, ಬೆಕ್ಕಿನರಿವನು ದೊರೆಯೊಳಗೆ. ದುಷ್ಟ ಪಾಂಡವರ ಕೊಟ್ಟು ಕೆಡಗುವೆ, ಬೆಕ್ಕಿನರಿ ದೊರೆಯೊಳಗೆ. ಬೆಕ್ಕಿನರಿವನು ದೊರೆಯೊಳಗೆ, ಬೆಕ್ಕಿನರಿವನು ದೊರೆಯೊಳಗೆ. ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬೇಸರವೋ. ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಒಂದು ಬೇಸರವೋ. ಪಾಂಡವರ ವಿಚಾರವಾಗಿ ಮಾತನಾಡುತ್ತಿರುವ ಈ ದ್ವಾರಿಗಳು ನಮ್ಮ ಸಭೆಯಲ್ಲಿರೋದು ಬೇಡ. ಘೋರವಾದ ವ್ಯಾಘ್ರವನ್ನು ಜನಕ್ಕೆ ನರಿಗಳು ಜೀವಿಸುವುದು ಉಂಟೆ. ಪಾಂಡವರ ವಿದ್ಯವನ್ನೇ ನಾನು ಅಪೇಕ್ಷಿಸಿರುವ ಭಲೆ ಸಹೋದರ, ಸರಿಯಾಗಿ ಹೇಳಿದೆ. ನೀನಿನ್ನು ಕುಳಿತುಕೋ. ಭಾವ ಸಿಂಧೂರಾಜ, ಆ ಪಾಂಡವರ ವಿಚಾರದಲ್ಲಿ ತಮ್ಮ ಅಭಿಪ್ರಾಯ? ಪಾದ ಕಡಿದಟ್ಟುವೆ, ಪಾದ ಕಡಿದಟ್ಟುವೆ, ಪಡ ಪಡ ಕಡಕರ ಮೆಟ್ಟಿ ತಗಲುವೆ, ಪಡ ಪಡ ಕಡಕರ ಪಡಿ ತಗಲುವೆ. ಪಾದ ಕಡಿದಟ್ಟುವೆ, ಬೆಟ್ಟುವೆ ಅವರನ್ನು ರೋಷದಿ, ಹುಟ್ಟುವೆ ಅವರನ್ನು ದ್ವೇಷದಿ. ಮೆಟ್ಟುವೆ ಅವರನ್ನು ರೋಷದಿ, ಕುಟ್ಟುವೆ ಅವರನ್ನು ದ್ವೇಷದಿ. ಹತ್ತುತ್ತ ಮೆಟ್ಟುತ್ತ ಕುಟ್ಟುತ್ತ ಬರುವೆ, ಹತ್ತುತ್ತ ಮೆಟ್ಟುತ್ತ ಕುಟ್ಟುತ್ತ ಬರುವೆ. ಪಾಡ ಕಡಿದಟ್ಟುವೆ, ಪಡ ಪಡ ಕಡಕರ ಪಡಿ ತಗಲುವೆ, ಪಡ ಪಡ ಕಡಕರ ಪಡಿ ತಗಲುವೆ. ಪಾಡ ಕಡಿದಟ್ಟುವೆ, ಚಂಡರ ಗುಂಡಿಗೆ ಸೀಳುವೆ, ಗಂಡನು ಎನಿಸುತ್ತ ಬಾಳುವೆ.
ಗಂಡರ ಗುಂಡಿಗೆ ಸೀಳುವೆ ಗಂಡನು ಎನಿಸುತ್ತ ಬಾಳುವೆ ಖಂಡಿಸಿ ಮಂಡಿಸಿ ಮಂಡಲದೊಳಗೆ ಖಂಡಿಸಿ ಮಂಡಿಸಿ ಮಂಡಲದೊಳಗೆ ಪಾಡ ಕಡಿದುವೆ ಪಡಪಡ ಕೆಣಕರ ಪೆಡಿ ತೆಗೆಲುವೆ ಪಡಪಡ ಕೆಣಕರ ಪೆಡಿ ತೆಗೆಲುವೆ ಪಾಡ ಕಡಿದುವೆ ದುರ್ಯೋಧನ ನನ್ನ ಭುಜಫಲದ ಪರಾಕ್ರಮವು ನೀ ತಿಳಿಯದೆ ಋತ ವಾಹನ ಎದುರಿಗೆ ತರಗಿನ ಪ್ರತಿಮೆ ನಿಲ್ಲುವುದೇ ಆ ಪಾಂಡವರ ನಾಶಕ್ಕಾಗಿಯೇ ನಾನು ನಿಲ್ಲಲಿತ್ತು. ಭಲೆ ಭಾವ ಭಲೆ ಸರಿಯಾಗಿ ಹೇಳಿದಿರಿ. ನೀವಿನ್ನು ಕುಳಿತುಕೊಳ್ಳಿ. ಮಾವ ಸೌಬಲರಾಜ ಶಕುನಿ, ಪಾಂಡವರ ವಿಚಾರದಲ್ಲಿ ತಮ್ಮ ಅಭಿಪ್ರಾಯ? ಮನೋಗತವ ಪೇಳ್ವೆ ವರ ಮನೋಗತವ ಪೇಳ್ವೆ ಮನೋಗತವ ಪೇಳ್ವೆ ವರ ಮನೋಗತವ ಪೇಳ್ವೆ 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 ಕೌರವೇಶ್ವರ ಮಾವ ಶಕುನಿ, ಪಾಂಡವ ಸುಜನೈ ವಿವಿಧ ಪೇಳ್ವೆ ಪಾಂಡವ ಸುಜನೈ ವಿವಿಧ ಪೇಳೆ ನೀನಿದನನ್ನು ಆಚರಿಸೋ ನೀನಿದನನ್ನು ಆಚರಿಸೋ ವ್ಯಕ್ತವಾಗುವರು ದುಷ್ಟ ನೀಚರು ವ್ಯಕ್ತವಾಗುವರು ದುಷ್ಟ ನೀಚರು ಮನೋಗತವ ಪೇಳ್ವೆ ವರ ಮನೋಗತವ ಪೇಳ್ವೆ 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 ಕೌರವೇಶ್ವರ ನಿನ್ನ ಏಳಿಗೆಗಾಗಿ ನಿನ್ನಂದಿರುವೆನು ಕೌರವೇಶ್ವರ. ಭಲೆ ಮಾವ ಸರಿಯಾಗಿ ಹೇಳಿದಿರಿ. ದುರ್ಯೋಧನ, ನಿನ್ನ ಸಭೆಗೆ ಪುರುಷೋತ್ತಮನಾದ ಶ್ರೀಕೃಷ್ಣ ಪರಮಾತ್ಮನು ದಯಮಾಡುತ್ತಿರುವರು. ಯಾರು ಮಾತನಾಡುತ್ತಿರುವುದು? ಯಾರು ಪುರುಷೋತ್ತಮ? ಯಾರಿಗೆ ಪುರುಷೋತ್ತಮ? ನೇರವಾಗಿ ನನ್ನ ಮನೆಗೆ ಬಾರದೆ ಈ ವಿದುರನ ಬುರುಕು ಚೋಪುಡಿಯನ್ನು ಆಶ್ರಯಿಸಿದನಂತೆ. ದುರ್ಯೋಧನ, ಪರಮಾತ್ಮನು ಬರುತ್ತಿರುವುದು ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಅಲ್ಲದೆ ನಿನ್ನಲ್ಲಿ ಯಾಚನೆಗಾಗಿ ಬರುತ್ತಿಲ್ಲ. ವಿದುರ, ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರವನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕೆ? ಸಾಕು, ಸುಮ್ಮನೆ ಕುಳಿತುಕೋ. ದುರ್ಯೋಧನ, ಬಲವಂತನಾದ ನಿನಗೆ ನ್ಯಾಯವು ಅಧೀನದಲ್ಲಿ ಇರುವುದು. ನ್ಯಾಯಕ್ಕೆ ಸರ್ವರೂ ಅಧೀನರೇ. ರೋಗಿಗಳಿಗೆ ಅಪತ್ಯವು ರುಚಿಸುವಂತೆ ಪಥ್ಯವು ಎಂದಿಗೂ ರುಚಿಸುವುದಿಲ್ಲ. ನಿನ್ನ ಮರಣ ಕಾಲವು ಹತ್ತಿರವಾಗುತ್ತಿರುವುದರಿಂದ ನಿನ್ನ ಬುದ್ಧಿಯು ವಿಕಲ್ಪವಾಗುತ್ತಿರುವುದು. ದುರ್ಯೋಧನ, ನಿಧಾನವಾಗಿ ಯೋಚಿಸು. ಗೆಲುವು ವಿದುರ. ಕಾರಣವಾಗಬಾರದು. ಬದರದಿರಲು ವಿದುರ ಸದರದೆ, ದುಡುಕಿ ಬದರದಿರಲು ವಿದುರ ಸದರದೆ. ಬದರದಿರಲು ವಿದುರ ಸದರದೆ, ದುಡುಕಿ ಬದರದಿರಲು ವಿದುರ ಸದರದೆ. ನೆರೆದ ಸಭೆಗಳು ನಿಂತು ಈ ಕೌರವರ ನೆರೆದ ಸಭೆಗಳು ನಿಂತು ಜರಿದು ಈ ಕೌರವರ ನುಡಿವೆಯಾದರೆ ಗಿರಿದು ಕೊಲ್ಬೆ ನೀ ಖಡ್ಗದೊಳು. ನುಡಿವೆಯಾದರೆ ಗಿರಿದು ಕೊಲ್ಬೆ ನೀ ಖಡ್ಗದೊಳು. ಒದರದಿರಲು ವಿದುರ ಸದರದೆ, ದುಡುಕಿ ಒದರದಿರಲು ವಿದುರ ಸದರದೆ. ತಪ್ಪಲಿಯ ಮಗ ನೀನು ಪರದೇಶಿ, ಹೆಪ್ಪುಲಿಯ ಗರ್ವವನ್ನು ಭೇದಿಸುವ ತರದೆ. ತಪ್ಪಲಿಯ ಮಗ ನೀನು ಪರದೇಶಿ,
ಹೆಬ್ಬುಲಿಯ ಗರ್ಭವನ್ನು ಭೇದಿಸುವ ತರದೆ ಕಡುವೈರಿ ಪಾಂಡವರ ಪರವಹಿಸಿ ಛಲದಂಕ ಕುಂದುವಲ್ಲ ದೊರೆಯ ಧಿಕ್ಕರಿಸಿ ಬದಲದಿರಲು ವಿದುರ ಸದರದೆ ದುಡುಕಿ ಬದಲದಿರಲು ವಿದುರ ಸದರದೆ ನೆಲದ ಸಭೆಗಳು ನಿಂತು ಜರಿದು ಈ ಕೌರವರ ನೆಲದ ಸಭೆಗಳು ನಿಂತು ಜರಿದು ಈ ಕೌರವರ ಉಡಿವೆಯಾದರೆ ಗಿರಿದು ಕೊಲ್ವನಿ ಖಡ್ಗದೊಳು ಉಡಿವೆಯಾದರೆ ಗಿರಿದು ಕೊಲ್ವನಿ ಖಡ್ಗದೊಳು ಒದರದಿರಲು ವಿದುರ ಸದರದೆ ದುಡುಕಿ ಒದರದಿರಲು ವಿದುರ ಸದರದೆ ಒದರದಿರಲು ವಿದುರ ಸದರದೆ ದುಡುಕಿ ಒದರದಿರಲು ವಿದುರ ಸದರದೆ. ಎಲ್ಲವೋ ವಿದುರ ವೀರರಿಂದ ಪರಿವೃತನಾದ ಈ ದುರ್ಯೋಧನನಿಗೆ ಈ ದಾಸಿ ಪುತ್ರನ ನೀತಿ ವಚನ ಅನವಶ್ಯಕ. ಸಹೋದರ ದುಶ್ಯಾಸನ, ಹಿರಿಯವನೆಂದು ಸಹನೆಯಿಂದ ಸುಮ್ಮನಿದ್ದರೆ ಮಿತಿ ಮೀರಿ ಹರಡುತ್ತಿರುವ ಈ ವಿದುರನನ್ನು ಸಭೆಯಿಂದ ಹೊರದೂಡು. ಮೋಕ್ಷವಾಯು ವಿದುರೋ, ಮೋಕ್ಷದಂತ ನೀನು ಏಕೆ ಬಗಳಿವೆ, ಮೋಕ್ಷದಂತ ನೀನು ಏಕೆ ಬಗಳಿವೆ, ಮೋಕ್ಷವಾಯು ವಿದುರೋ. ಹೆಚ್ಚಿಗೆ ಮಾತನಾಡಿದರೀಗೋ, ಹೆಚ್ಚಿಗೆ ಮಾತನಾಡಿದರೀಗೋ, ಮೋಕ್ಷ ಕಡುಗುವೆ ನಿನ್ನ ಈಗಲೇ, ಮೋಕ್ಷ ಕಡುಗುವೆ ನಿನ್ನ ಈಗಲೇ, ಮೋಕ್ಷವಾಯು ವಿದುರೋ. ಮೋಕ್ಷದಂತ ನೀನು ಏಕೆ ಬಗಳಿವೆ, ಮೋಕ್ಷದಂತ ನೀನು ಏಕೆ ಬಗಳಿವೆ, ಮೋಕ್ಷವಾಯು ವಿದುರೋ, ಮೋಕ್ಷವಾಯು ವಿದುರೋ. ಎಲ್ಲವೋ ವಿದುರೋ, ಈ ಓಡು ಸಭೆಯಿಂದ ಆಚೆಗೆ ಇಲ್ಲ ಹೋದರೆ ಈ ಗಲಾದಂಡದಿಂದ ಅಪ್ಪಳಿಸಿ ಬಿಡುತ್ತೇವೆ. ದುರ್ಯೋಧನ, ಈ ಸಭೆಯಿಂದ ತಳ್ಳಿಸುವಷ್ಟು ಸಾಮರ್ಥ್ಯವು ನಿನಗೆ ಉಂಟಾಯಿತೆ ಅವಿವೇಕಿ. ನೀನು ಅಯೋಗ್ಯನಾದರೂ ನನಗೆ ತಿಳಿದಿರುವ ನೀತಿಯನ್ನು ಹೇಳೇ ತೀರುವನು. ಜಗದೊಡೆಯನಾದ ಶ್ರೀಕೃಷ್ಣನನ್ನು ಜರಿದು ಮಾತಾಡುವಲ್ಲ, ನಿನ್ನ ನಾಲಿಗೆಯು ಸೀಳಿ ಹೋಗಬಾರದೆ. ಹಿಂದೆ ವಸ್ತ್ರಾಭರಣ ಕಾಲದಲ್ಲಿ, ದ್ರೌಪದಿಯ ವಸ್ತ್ರಾಭರಣ ಕಾಲದಲ್ಲಿ ಭೀಮಸೇನನ್ನು ಮಾಡಿದ ಪ್ರತಿಜ್ಞೆಯನ್ನು ನೀನು ಮರೆತೆಯಾ ದುರ್ಯೋಧನ? ಭೀಮಸೇನನು ತನ್ನ ಗದೆಯಿಂದ ನಿನ್ನ ತೊಡೆಯನ್ನು ಸೀಳಿ ಕೊಲ್ಲುವಾಗ ಅದನ್ನು ತಡೆಯಬೇಕೆಂದು ಇಟ್ಟಿದ್ದ ಈ ಶೈವ ಧನಸನು ಈಗಲೇ ಮುರಿದು ಬಿಸಾಡುವೆನು. ದುರ್ಯೋಧನ, ಪೂಜ್ಯ ಮಹರ್ಷಯರಾದ ವಿದುರರನ್ನು ಅಪಹಾಸ್ಯಕ್ಕೀಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನೇ ಕಳೆದುಕೊಂಡೆಯಲ್ಲ. ಮಿತ್ರ ಕರ್ಣ, ಈ ವಿದುರನ ಗೊಡ್ಡು ಬೆದರಿಕೆಗೆ ನೀನೂ ಸಹ ಹೆದರಬಾರದೆ. ಈ ವಿದುರನು ಬಿಲ್ಲನ್ನು ಹಿಡಿದು ಎಂದಾದರೂ ಯುದ್ಧವನ್ನು ಮಾಡಿರುವುದನ್ನು ಕಂಡಿರುವೆಯ? ಅವನ ಗೊಡವೆ ನಿನಗೆ ಏಕೆ? ಸಾಕು, ಸುಮ್ಮನೆ ಕುಳಿತುಕೊಳ್ಳುತ್ತ. ಈಗ ಎಲ್ಲರೂ ಕೇಳಿರಿ. ದೂತನಾಗಿ ಬರುತ್ತಿರುವ ಆ ಕೃಷ್ಣನು ಈ ಸಭೆಗೆ ಬಂದಾಗ ಯಾರಾದರೂ ಎದ್ದು ನಿಂತು ನಮಸ್ಕರಿಸಿದ್ದೇ ಆದರೆ ಕೂಡಲೇ ಸಭೆಯನ್ನು ಬಿಟ್ಟು ಹೊರಡಬೇಕಾದೀತು. ಎಚ್ಚರಿಕೆ. ಸಹೋದರ ದುಶ್ಯಾಸನ, ಸೇನಾಧಿಕಾರಿಗಳ ಪಟ್ಟಿಯನ್ನು ಸಿದ್ಧಗೊಳಿಸು ಎಂದು ಹೇಳಿದನಲ್ಲ, ಸಿದ್ಧವಿದೆಯೋ? ಎಲ್ಲಿ? ಅದನ್ನು ಕೊಡು. ಆ ಕೃಷ್ಣನು ಬಂದಾಗ ನಾನು ಅದನ್ನೇ ನೋಡುತ್ತಾ ಕುಳಿತುಕೊಳ್ಳುವೆನು.
ಕೃಷ್ಣ ಪರಮಾತ್ಮರಿಗೆ ನಮಸ್ಕರಿಸುವೆ. ನಿಮಗೆ ಮಂಗಳವಾಗಲಿ. ಓಹೋ, ಈ ದುರ್ಯೋಧನನ ದರ್ಪವು ಇಷ್ಟೊಂದು ಮಿತಿ ಮೀರಿದೆ. ನಾನು ಬಂದ ಕೂಡಲೇ ಗುರು ಹಿರಿಯರು ಎದ್ದು ನಮಸ್ಕರಿಸಿದರು. ಈತನು ಕಣ್ಣೆತ್ತಿಯೂ ಸಹ ನೋಡದೆ ಕುಳಿತಿರುವನು. ಇರಲಿ, ನನ್ನ ಪಾದದಿಂದ ಈ ಭೂಮಿಯನ್ನೇ ಮೆಟ್ಟಿ ಅವನು ತಾನಾಗಿಯೇ ಬಂದು ನಮಸ್ಕರಿಸುವಂತೆ ಮಾಡುವೆನು. ಯೋಗ ಮಾಯೆ ಜಾಗೃತರಾಗು. ಛೀ ಛೀ, ದುರ್ಯೋಧನ, ಚಕ್ರವರ್ತಿ ಸಾರ್ವಭೌಮನಾದ ನೀನು ನನ್ನ ಪಾದಗಳಿಗೆ ನಮಸ್ಕರಿಸುವುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದೇನಲ್ಲ. ಕೃಷ್ಣ, ನಾನು ನಿನಗೆ ನಮಸ್ಕರಿಸಿದನೆಂದು ಹೆಮ್ಮೆಗೊಳ್ಳಬೇಡ. ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇವೆಯೋ ಇಲ್ಲವೋ ಎಂದು ಪರೀಕ್ಷಿಸಲು ಈ ನಟನೆ. ಹಾಗೇನಾದರೂ ಒಂದು ಪಕ್ಷದಲ್ಲಿ ನಾನು ನಮಸ್ಕರಿಸಿದ್ದೇ ಆದರೆ ಭೂಮಾತೆಗೆಂದು ತಿಳಿ, ನಿನಗಲ್ಲ. ಬಂದದ್ದಾಯಿತು, ಈ ಪೀಠದಲ್ಲಿ ಕುಳಿತುಕೋ. ಪರಮಾತ್ಮ ದೋ ಬನ್ನಿರಿ. ಕೃಷ್ಣ, ನೀನು ಅನೇಕ ಗೋಪಿಕಾ ಸ್ತ್ರೀಯರ ನರ್ತನವನ್ನು ನೋಡಿರುವೆಲ್ಲವೇ? ಹಾಗಾದರೊಮ್ಮೆ ನನ್ನ ಅರಮನೆಯ ನರ್ತಕಿಯರ ನರ್ತನವನ್ನು ನೋಡು. ಆಗಬಹುದು. ಸಹೋದರ ದುಶ್ಯಾಸನ, ನರ್ತಕಿಯರನ್ನು ಬರಮಾಡು. ನರ್ತಕಿಯನ್ನು ಬರಮಾಡಿ. ಕರುನಾಳು ಕುರುಭೂಪ ರಾಜೇಶ್ವರ, ಕರುನಾಳು ಕುರುಭೂಪ ರಾಜೇಶ್ವರ, ಗುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಗುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಕರುನಾಳು ಕುರುಭೂಪ ರಾಜೇಶ್ವರ. ಭಯಂಕರ ರೂಪ ಮನೋಹರ, ಚಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ, ರಿಪು ಭಯಂಕರ ರೂಪ ಮನೋಹರ, ಚಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ, ಚಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ, ಸೋದರ ಭಾವನ ಹಿತದಿ ಚತುರ, ಸೋದರ ಭಾವನ ಹಿತದಿ ಚತುರ, ಸೋದರ ಮಾವನ ಹಿತದಿ ಚತುರ, ಗಾಂಧಾರಿ ದೇವಿಯ ಪ್ರೀತಿಯ ಕುವರ, ಗಾಂಧಾರಿ ದೇವಿಯ ಪ್ರೀತಿಯ ಕುವರ, ಎಲ್ಲವ ಬಲ್ಲವ ಈ ಜಗಮಲ್ಲ, ಎಲ್ಲವ ಬಲ್ಲವ ಈ ಜಗಮಲ್ಲ, ಎಲ್ಲವ ಬಲ್ಲವ ಈ ಜಗಮಲ್ಲ, ಎಲ್ಲವ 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 ಬಲ್ಲವ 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 ಬಲ್ಲ, ಈ ಜಗ ಈ ಜಗ ಈ ಜಗ ಈ ಜಗ ಮಲ್ಲರ ಮಲ್ಲರ ಮಲ್ಲರ
ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಕರುಣಾಳ್ ಗುರುಭೂಪರಾಜೇಶ್ವರ ಗುರುವಂಶ ಕುಲ ತಿಲಕ ಮಕುಟೇಶ್ವರಾಧೀರ ಕರುಣಾಳು ಗುರುಭೂಪ ರಾಜೇಶ್ವರ ಭಲೆ ಭಲೆ ನರ್ತಕಿಯರೇ, ನೀಲವರ್ಣ ಧಾರಿ ಈ ಚೆಲುವ ನೀಲವರ್ಣಧಾರಿ ಈ ಚೆಲುವ ಕೊಳಲನಾದದಿ ಜಗದ ಜನರ ಮರುಳುಗೊಳಿಪ ಕೊಳಲನಾದದಿ ಜಗದ ಜನರ ಮರುಳುಗೊಳಿಪ ಶ್ರೀಕೃಷ್ಣ ಮುರಹರಿ ನಿನಗೆ ನರ್ತಕಿಯರ ನಮನಗಳು ನರ್ತಕಿಯರೇ ಮತ್ತೊಮ್ಮೆ ಹೇಳಿರಿ. ಭೀಮನಿಗಿವನು ಕಡುಬೈರಿ ನಮ್ಮ ಹಸ್ತಿನಾಪುರದೊಡೆಯ ಗದದಾರಿ ಭೀಮನಿಗಿವನು ಕಡುಬೈರಿ ನಮ್ಮ ಹಸ್ತಿನಾಪುರದೊಡೆಯ ಗದದಾರಿ ಇವನಿಗೆ ಸರಿಸಾಟಿ ಯಾರಿಹರಿಲ್ಲಿ ಇವನಿಗೆ ಸರಿಸಾಟಿ ಯಾರಿಹರಿಲ್ಲಿ ಛಲದಲ್ಲಿ ಬಲದಲ್ಲಿ ಛಲದಲ್ಲಿ ಬಲದಲ್ಲಿ ಸರಿಸಾಟಿ ಯಾರಿ ಕರುಣಾಳು ಕುರುಭೂಪರಾಜೇಶ್ವರ ಕುರುವಂಶ ಕುಲತಿಲಕ ಮಕುಟೇಶ್ವರಾಧೀರ ಕರುಣಾಳು ಕುರುಭೂಪ ರಾಜೇಶ್ವರ ಕೌರವೇಶ್ವರ ನರ್ತಕರಿಗೆ ತಕ್ಕ ಬಹುಮಾನವನ್ನು ಕೊಟ್ಟು ಕಳಿಸಿ. ಕೃಷ್ಣ, ನರ್ತನವನ್ನು ನೋಡಿದಾಯ್ತಲ್ಲವೇ, ಇನ್ನು ನೀನು ಬಂದ ಸಮಾಚಾರವನ್ನು ತಿಳಿಸು. ದುರ್ಯೋಧನ, ಭೀಷ್ಮ ದ್ರೋಣಾದಿಗಳನ್ನು ನೋಡಿಕೊಂಡು ಹೋಗುವುದರ ಜೊತೆಗೆ ನೀನು ಸಮ್ಮತಿಸುವುದಾದರೆ ನಿನಗೊಂದು ಸಂತೋಷದ ವಿಚಾರವನ್ನು ತಿಳಿಸಬೇಕೆಂದಿರುವೆನು. ಕೃಷ್ಣ, ರಾಜ್ಯದ ವಿಚಾರವೊಂದನ್ನು ಬಿಟ್ಟು ಇನ್ನು ಬೇರೆ ಏನು ಬೇಕಾದರೂ ಕೇಳು, ನಡೆಸಿಕೊಡುವೆನು. ದುರ್ಯೋಧನ, ರಾಜ್ಯದ ವಿಚಾರವಲ್ಲದಿದ್ದರೆ ನಾನು ಇಲ್ಲಿಗೆ ಬರುತ್ತಲೇ ಇರಲಿಲ್ಲ. ಪಾಂಡವರು ಅವರ ಪ್ರತಿಜ್ಞೆಯಂತೆ ಅವರು ನಡೆದುಕೊಂಡಿರುವರು. ನೀವುಗಳು ನಿಮ್ಮ ಪ್ರತಿಜ್ಞೆಯಂತೆ ನಡೆದುಕೊಳ್ಳುವಂತರಾಗಿ ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು. ದುರ್ಯೋಧನ, ಕೃಷ್ಣ, ರಾಜ್ಯವನ್ನು ಸಂಪಾದಿಸುವುದು ಸಾಹಸದಿಂದ, ಯಾಚನೆಯಿಂದಲ್ಲ. ಆ ಪಾಂಡವರು ಸಾಹಸಿಗಳೇ ಆಗಿದ್ದರೆ ರಣರಂಗದಲ್ಲಿ ಪಡೆದುಕೊಳ್ಳಲಿ. ದುರ್ಯೋಧನ, ಜ್ಞಾತಿಗಳೊಡನೆ ಶಾಂತಿಯಿಂದ ಇರಬೇಕೆಂದುಕೊಂಡಿರುವ ಧರ್ಮನಂದನ, 1000 ಆನೆಗಳ ಬಲವುಳ್ಳ ರುದ್ರಾಂಶ ಸಂಭೂತನಾದ ಭೀಮಸೇನ, ಪರಶಿವನೊಡನೆ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದಿರುವ ತ್ರಿಲೋಕವೀರ ಅರ್ಜುನ, ಇನ್ನು ಮಾದ್ರಿ ಕುಮಾರರು, ಇವರುಗಳ ಪರಾಕ್ರಮವು ನಿನ್ನ ಜ್ಞಾಪಕದಲ್ಲಿರಲಿ. ದುರ್ಯೋಧನ, ಕೃಷ್ಣ,
ಏನು ಹೇಳಿದೆ? ಆ ಪಾಂಡವರು ನಮಗಿಂತಲೂ ಮಹಾಪರಾಕ್ರಮಿಗಳೇ. ಕೇಳಿದಿರ ಈ ಕೃಷ್ಣನ ಮಾತುಗಳನ್ನು? ಆ ಪಾಂಡವರು ನಮಗಿಂತಲೂ ಮಹಾಪರಾಕ್ರಮಿಗಳಂತೆ. ಆ ಧರ್ಮರಾಯನು ಕೈಲಾಗದ ಹೇಳಿ, ಇನ್ನು ಆ ಭೀಮ ಹೊಟ್ಟೆ ಬಾಕ, ಆ ಅರ್ಜುನ ನಪಂಸಕ, ಇನ್ನು ಆ ನಕುಲ ಸಹದೇವರು ಸ್ಫೋಟ ಹುಡುಗರು. ಅವರುಗಳ ಪರಾಕ್ರಮ ಗೋಪಾಲಕನಾದ ನಿನಗೆ ಅತಿಶಯವೇ ಹೊರತು ಭೂಪಾಲಕನಾದ ನಮಗಲ್ಲ. ಸ್ವಲ್ಪ ಮಟ್ಟಿಗೆ ನಮ್ಮವರ ಪರಾಕ್ರಮವನ್ನು ಕೇಳು. ಭಾಂಡ ಭೀಮನ ಈ ಭರತಖಂಡವನ್ನೆಲ್ಲ ಸ್ವಸಮರ್ಥದಿಂದ ಆಳುತ್ತಿರುವ ಈ ಚಂದ್ರಕುಲ ಚಕ್ರೇಶ್ವರ ಛಲದಂಕ ಭಲ್ಲ ಬಂಡ ಭೀಮನ ಗುಂಡಿಯನ್ನು ಸೀಳಲು ಸದಾ ಸಿದ್ಧನಿರುವ ನನ್ನ ಸಹೋದರ ದುಶ್ಯಾಸನ ಆ ಪಾರ್ಥನ ಶಿರವನ್ನು ಛೇದಿಸಲು ಕಾಲವಿಷ್ಣು ಎಂಬ ಧನಸ್ಸನ್ನು ಹಿಡಿದು ಸದಾ ಸಿದ್ಧನಿರುವ ನನ್ನ ಮಿತ್ರ ಕರ್ಣ. ದುರ್ಯೋಧನ, ಇವರುಗಳ ಪರಾಕ್ರಮ ನಿನ್ನ ನೆನಪಿನಲ್ಲಿರಲಿ. ದುರ್ಯೋಧನ, ಕೃಷ್ಣ ನಾಡು ನಾಡೆಂದು ಕೂಡಿ ಒಡೆದಾಡಿ ನಾಡು ನಾಡೆಂದು ಕೂಡಿ ಒಡೆದಾಡಿ ನಾಡು ನಾಡೆಂದು ಕೂಡಿ ಹೊಡೆದಾಡಿ ನಾಡು ನಾಡೆಂದು ಕೂಡಿ ಹೊಡೆದಾಡಿ ಹರಿವನ ತನ ನೀವು ಬೀದು ತುಯಬೇಡಿ ಹರಿವನ ತನ ನೀವು ಬೀದು ತುಯಬೇಡಿ ಆಲಿಬುದು ಈಗ ಗುರು ಪಿತಾಮಹರೇ ನಂದ ಗೋಪಾಲನ ಅಭಿವಂದನೆಯ ದುರ್ಯೋಧನ. ಕೃಷ್ಣ ಬರೊಂದಾಗಿ ಜಗಕ್ಕೆಲ್ಲ ಪ್ರಭುವಾಗಿ ಬರೊಂದಾಗಿ ಜಗಕ್ಕೆಲ್ಲ ಪ್ರಭುವಾಗಿ ನೀವಿ ಬರೊಂದಾಗಿ ಜಗಕ್ಕೆಲ್ಲ ಪ್ರಭುವಾಗಿ ನ್ಯಾಯಕ್ಕೆ ತಲೆಬಾಗಿ ಬಾಳಿರಿ ಜಗದಲ್ಲಿ ನ್ಯಾಯಕ್ಕೆ ತಲೆಬಾಗಿ ಬಾಳಿರಿ ಜಗದಲ್ಲಿ ಆಲಿಬುದು ಈಗ ಗುರು ಪಿತಾಮಹರೇ ನಂದ ಗೋಪಾಲನ ಅಭಿವಂದನೆಯ ಪರಮ ಪೂಜ್ಯರಾದ ಆಚಾರ್ಯರೇ, ವೃದ್ಧರೇ, ಕೌರವ ಪಕ್ಷಿಯರೇ,
ಈ ದಿನ ನಾನು ಪಾಂಡವರ ರಾಯಭಾರಿಯಾಗಿ ಇಲ್ಲಿಗೆ ಬಂದಿರುವೆನು. ಅವರುಗಳು ಕಳುಹಿಸಿರುವ ಸಂದೇಶವನ್ನು ತಮ್ಮ ಮುಂದೆ ಇಡುವುದು ನನ್ನ ಅಭಿಮತ. ಈ ದಿನ ಕುರು ಪಾಂಡವರ ರಾಜಕಾರ್ಯದ ವ್ಯವಸ್ಥೆಯು ನಿರ್ಣಯಿಸಲ್ಪಡಬೇಕಾಗಿರುವುದರಿಂದ ನಾನು ನಿಮ್ಮ ಮುಂದೆ ಇಡುವ ಪ್ರಶ್ನೆಗಳನ್ನು ಅನುಗ್ರಹಿಸಿ ಗಮನಿಸಬೇಕಾಗಿ ತಮ್ಮಲ್ಲಿ ಬೇಡಿಕೊಳ್ಳುವೆನು. ಈ ವಿಷಯದಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಾಲಾಪ, ಆತುರ ಮುಂತಾದ ಭಾವನೆಗಳನ್ನು ತ್ಯಜಿಸಿ ತೀರ್ಪನ್ನು ಕೊಡಬೇಕಾಗಿರುವುದು. ಆ ರೀತಿ ತೀರ್ಪನ್ನು ಕೊಡದು ಹೋದ ಪಕ್ಷದಲ್ಲಿ ಮುಂದೆ ಆಗಬಹುದಾದ ಅನರ್ಥಗಳಿಗೆಲ್ಲ ನೀವೇ ಕಾರಣರಾಗುವಿರಿ. ದುರ್ಯೋಧನ, ಯೋಚಿಸು, ನಿಧಾನವಾಗಿ ಯೋಚಿಸು. ಯಾರು? ಇದರ ಚಿಕ್ಕಪ್ಪ. ನನಗೆ ಉಪದೇಶ ಮಾಡುವುದರಲ್ಲಿ ನೀವು ಒಬ್ಬರು. ಹಾಗಾದರೆ ನಡೆಯಲಿ ನಿಮ್ಮ ಅರಣ್ಯ ರೋದನ. ದುರ್ಯೋಧನ, ಬೇಡ ಗೌರವ ಬೇಡಿಕೊಂಡೆ ನಾನು, ಬೇಡ ಗೌರವ ಬೇಡ ಗೌರವ ಬೇಡಿಕೊಂಡೆ ನಾನು, ಗೌರವ ಗೌರವ ಕೊಡು ರಾಜ್ಯವನ್ನು ಭ್ರಷ್ಟನಾಗಬೇಡ, ಕೊಡು ರಾಜ್ಯವನ್ನು ಭ್ರಷ್ಟನಾಗಬೇಡ, ಪರಿಪಾಂಡವರಲ್ಲಿ ಕೋಪವೇಕೆ ನಿನಗೆ, ಗೌರವ ಬೇಡಿಕೊಂಡೆ ನಾನು, ಗೌರವ ಗೌರವ ದುರ್ಯೋಧನ, ನನ್ನದು ಅರಣ್ಯ ರೋದನವೇ. ಕೆಟ್ಟವರು ನೋಡಿದಾಗ ಅದು ಹೇಳುವುದು ನನ್ನಂತವರಿಗೆ. ದುರ್ಯೋಧನ, ಈ ರಾಜ್ಯವನ್ನು ನೀನೇ ಅನುಭವಿಸು. ಪಾಂಡವರಿಗೆ ಇಷ್ಟ ಬಂದಷ್ಟಾದರೂ ಭೂಮಿನಾದರೂ ಕೊಡು ಕುಮಾರ. ಎದುರು ಏನು ಹೇಳಿದೆ? ಈ ನೀತಿಯನ್ನು ಆ ಪಾಂಡವರಿಗೆ ಹೇಳಲೇಕೆ? ಸಾಕು, ಸುಮ್ಮನೆ ಕುಳಿತುಕೋ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಹಂಕಾರದ, ದುರಾಗ್ರಹದ, ದುಸ್ಸಾವಾಸದ, ದುರಾಶಯದ ದುರಾಭಿಮಾನ. ಯೋಚನೆ ಮಾಡು ಕೌರವೇಶ್ವರ. ಕೃಷ್ಣ, ಸಾಕು ನಿನ್ನ ವಾಕ್ಪುಡತ್ವ. ಕುಲದ ಕುಲದ ಕುಲಘಾತುಕರ ಕಡರವರ ತುಳಿದು ತುಳಿದು ಶಿರವಟ ಹಿಡುವೆ ಈಗ ಕುಲದ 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 ಕುಲಘಾತುಕರ ಕಡರವರ ಶಿರವ ಕರಿ ಕರಿದು ಹಿಡಿವೆ ಕುಲದ. ಭಾರಿ ಮಸಣಿಗಳು ಗೌತಣ ಮಾಡಿ ಮೀರಿದ ವೈಭವದಿಂಗಳ ಗೂಡಿ, ಭಾರಿ ಮಸಣಿಗಳು ಗೌತಣ ಮಾಡಿ ಮೀರಿದ ವೈಭವದಿಂಗಳ ಗೂಡಿ, ಘೋರ ಕೃತ್ಯವ ಎಸಗಿದ ದುರುಳರ ಕಳರವರ ತುಳಿದು, ಘೋರ ಕೃತ್ಯವ ಎಸಗಿದ ದುರುಳರ ಕಳರವರ ತುಳಿದು ತುಳಿದು ಶಿರವ ಕಡಿ ಹಿಡಿದ ಈಗ ಕುಲದ ಕುಲದ ಕುಲಘಾತುಕರ ಕಳರವರ ತುಳಿದು ತುಳಿದು ಕಟ್ಟಿರುವೆಗಿಳಿದ ಕುಲದ. ಶ್ರೇಷ್ಠ, ಏನು ಹೇಳಿದೆ? ನಮ್ಮದು ದುರಹಂಕಾರದ, ದುರಾಗ್ರಹದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನವೇ. ಹಾಗಲ್ಲ, ಕೇಳು ಕೃಷ್ಣ. ಈ ದುರ್ಯೋಧನನನ್ನು
ಸದೆ ಬೆಡಿಬೇಕೆಂದುಕೊಂಡಿರೋನಲ್ಲವೇ ಆ ನಿನ್ನ ಬಂಡ ಭೀಮ. ಅದು ದುರಹಂಕಾರ. ಲೋಕೈಕ ವೀರನಾದ ನನ್ನ ಮಿತ್ರ ಕರ್ಣನನ್ನು ವಧಿಸಬೇಕೆಂದುಕೊಂಡಿರೋನಲ್ಲವೇ ಆ ನಿನ್ನ ಹೇಳಿ ಪಾರ್ಥ. ಅದು ದುರಾಗ್ರಹ. ಅಭಿಮಾನ ಶೂನ್ಯತೆಯಿಂದ ನಿನ್ನಂತಹ ಕಪಟಿಯ ಸ್ನೇಹ ಮಾಡಿರೋರಲ್ಲವೇ ಆ ಹೇಳಿ ಪಾಂಡವರು. ಅದು ದುಸ್ಸಹವಾಸ. ನಾವೇ ಸಮರ್ಥರು, ನಾವೇ ಪರಾಕ್ರಮಿಗಳು ಎಂದು ಹೆಮ್ಮೆಗೊಳ್ಳುತ್ತಿರುವವರಲ್ಲವೇ ಆ ಹೇಳಿ ಪಾಂಡವರು. ಅದು ದುರಾಶಯ. ಈ ದುರ್ಯೋಧನ ದುಶ್ಯಾಸನರನ್ನು ಪುಡಿಗೈದು ಈ ಭರತ ಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನು ಹಾರಿಸಬೇಕೆಂದುಕೊಂಡಿರುವರಲ್ಲವೇ ಓ ನಿನ್ನ ಹೇಳಿ ಪಾಂಡವರು. ಅದು ದುರಾಭಿಮಾನ. ಹೆಚ್ಚೇನು ಕೃಷ್ಣ, ಇಲ್ಲಿ ನೀವು ಯಾರು ಏನೇ ಹೇಳಿದರು ಈ ದುರ್ಯೋಧನನ ನಿರ್ಧಾರವು ಚಲಿಸುವುದಿಲ್ಲ. ಸುಮ್ಮನೆ ಹೊರಟು ಹೋಗು. ಅಣ್ಣನ ಮಾತುಗಳೆಲ್ಲ ಒಪ್ಪಿದವು. ನೀನು ಇನ್ನು ಬಂದ ದಾರಿಯನ್ನು ಹಿಡಿಯುವುದೇ ಒಳ್ಳೆದು. ಇಲ್ಲವಾದರೆ ಈ ಗದಾದಂಡದಿಂದ ಅಪ್ಪಳಿಸಿ ಬಿಡುತ್ತೇನೆ. ಕೃಷ್ಣ, ಏಕೆ ಬರಿದೆ ಸಾಕು ನಿಲ್ಲಿತು ಮಾಧವ. ಏಕೆ ಬರಿದೆ ಸಾಕು ನಿಲ್ಲಿತು ಮಾಧವ. ದುಷ್ಟ ಪಾಂಡವನ ಕುಸ್ತಿ ಸಮರದಿ, ದುಷ್ಟ ಪಾಂಡವನ ಕುಸ್ತಿ ಸಮರದಿ. ಮುಷ್ಟಿ ಯುದ್ಧದಲ್ಲಿ ಕುಸ್ತಿ ಗೆಲ್ಲುವೆ, ಮುಷ್ಟಿ ಯುದ್ಧದಲ್ಲಿ ಕುಸ್ತಿ ಗೆಲ್ಲುವೆ. ಏಕೆ ಬರಿದೆ ಸಾಕು ನಿಲ್ಲಿತು ಮಾಧವ. ಸಾಕು ನಿಲ್ಲಿತು ಮಾಧವ. ಗೊಲ್ಲ ನೆಲ್ಲೆಯರ ಮನೆಯಲ್ಲಿ ಪಾಲು ಹೆಣಗಳನ್ನು ಕದ್ದು ತಿನ್ನುವ ಕಳ್ಳ ನಮಗೆ ಉಪದೇಶ ಮಾಡಿವೆಯಾ? ಹೆಚ್ಚಿಗೆ ಮಾತನಾಡಿದರೆ ಬಿರುಗಾಳಿಗೆ ಸಿಕ್ಕಿದ ತರಗಳಂತೆ ಹೂರಿ ಬಿಡ್ತಾರೆ. ಹೊರಸಲಿಂದಾಚೆಗೆ ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಅರ್ಜುನ ಮೇಲೆ ನನ್ನ ಹಗೆಯ ತೀರಿದ ಹೊರತಾಗಿ ಈ ರಾಧೇಯನಿಗೆ ಭ್ರಷ್ಟಾನ್ನವೂ ರುಚಿಸುವುದಿಲ್ಲ. ರಾಜೇಂದ್ರ, ಈ ಸಂಧಿಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವ ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನನ್ನಂತ ವೀರ ಕ್ಷತ್ರಿಯನಿಗಲ್ಲ. ಕಾರಣ ನೀನು ಕೂಡ ಇವರಂತೆ ಮಾತನಾಡುತ್ತಿರುವೆಯಾ? ಅರ್ಜುನನ ಮೇಲಿನ ವೈಯಕ್ತಿಕವಾದ ವೈರ್ಯಕ್ಕೆ ಕುರು ಸಮೂಹವನ್ನೇ ಬಲಿಕೊಡಲು ಇಚ್ಛಿಸುವೆಯಾ? ಇದು ನಿನ್ನ ಧರ್ಮವೇ ಕಾರಣ? ಕೃಷ್ಣ, ಧರ್ಮ ಧರ್ಮ ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ. ಕೃಷ್ಣ, ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ. ದೂತನಾಗಿಯ ನೀನು ದಾಸನಾರೋ. ಗೀತವ ಮರೆತಡೆ ದೊರೆಯುವುದು ಮುಲ್ಲ. ವೀರ ಸಮರ ಕೃಷ್ಣ. ಸಲ್ಲದೋ ನಿನಗೆ ವಲ್ಲಭನೇ, ಸಲ್ಲದೋ ನಿನಗೆ ವಲ್ಲಭನೇ. ಎಲ್ಲ ವಿಷಯವ ವಲ್ಲಭನೇ, ಸಲ್ಲದೋ ನಿನಗೆ ವಲ್ಲಭನೇ.
ವಲ್ಲಭನೇ ಸಲ್ಲದು ನಿನಗೆ ವಲ್ಲಭನೇ. ನ್ಯಾಯವಿಲ್ಲದ ರಾಜ್ಯವ ಕಬಳಿಸುವ ನ್ಯಾಯವಿಲ್ಲದ ರಾಜ್ಯವ ಕಬಳಿಸುವ ಕಪಟ ನಾಟಕ ಸೂತ್ರಧಾರ. ಕಪಟ ನಾಟಕ ಸೂತ್ರಧಾರ. ಹಠವಂತರು ನಾವು ನಿನಗಿದು ತಿಳಿಯದೆ ಹಠವಂತರು ನಾವು ನಿನಗಿದು ತಿಳಿಯದೆ ದುರದಳು ಪಾರ್ಥನ ಶಿರವನು ತೆಗೆಯುವೆ. ದುರದಳು ಪಾರ್ಥನ ಶಿರವನು ತೆಗೆಯುವೆ. ದುರದಳು ಪಾರ್ಥನ ಶಿರವನು ತೆಗೆಯುವೆ. ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಜಯವ ವಲ್ಲಭನೇ ಸಲ್ಲದು ನಿನಗೆ ವಲ್ಲಭನೇ ವಲ್ಲಭನೇ ವಲ್ಲಭನೇ. ಕೃಷ್ಣ, ನಿನ್ನ ಪ್ರಾಣಮಿತ್ರನಾದ ಅರ್ಜುನನಲ್ಲಿ ಇಷ್ಟೊಂದು ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಬೇಡುವುದಕ್ಕೆ ಬಂದೇ ಇಲ್ಲವೇ? ಆ ನಿನ್ನ ಧರ್ಮಕ್ಕಿಂತ ನನ್ನ ಸ್ವಾಮಿ ಕೌರವೇಶ್ವರನ ಧರ್ಮವೇ ಮೇಲು. ಸರಿಯಾಗಿ ಹೇಳಿದೆ ಕರ್ಣ. ಯದುಪತಿ, ನಿನ್ನ ಕೃತಿಮ ಸಂಧಾನಕ್ಕೆ ನಾನು ಖಂಡಿತವಾಗಿಯೂ ಒಪ್ಪುವುದಿಲ್ಲ. ಭಲೇ ಕರ್ಣ, ಸರಿಯಾಗಿ ಹೇಳಿದೆ. ಓಹೋ, ಮೇಲೆ ಮೀರಿತು ಮಧೋನ್ಮತ್ತರಾದ ಈತರೊಡನೆ ಮಾತನಾಡುವುದೇ ಅನುಚಿತ. ದುರ್ಯೋಧನ, ಆದರೂ ಒಂದು ಮಾತನ್ನು ಹೇಳುವೆನು. ಈ ನಿನ್ನ ಗುರು ಹಿರಿಯರು, ಬಂಧುಗಳು, ಸಹೋದರರು ಇವರನ್ನೊಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಕುರು ವಂಶವನ್ನೇ ಧ್ವಂಸ ಮಾಡುವೆ ಏಕೆ? ಪಾಂಡು ನಂದರನೊಡನೆ ಸಮಾನುಭಾವದಿಂದ ಪ್ರಜಾಪಾಲನೆಯ ಪವಿತ್ರವಾದ ಯಜ್ಞದಲ್ಲಿ ದೀಕ್ಷಿತನಾಗು. ಆಗ ವಿಶ್ವ ಸೃಷ್ಟಿಯಲ್ಲಿ ನೀನು ಅಪ್ರತಿಮ ವೀರನೆನಿಸುವೆ. ಮಾನವ ಲೋಕವು ನಿನ್ನನ್ನು ಆದರ್ಶ ನರಪತಿ ಎಂದು ಹೊಗಳುವುದು. ಇಂದು ನಿನ್ನಲ್ಲಿ ಸಂಧಿ ಭಿಕ್ಷೆಯನ್ನು ಬೇಡುತ್ತಿರುವನು. ಭಿಕ್ಷಾ ಪ್ರದಾನ ಮಾಡು ಕೌರವೇಶ್ವರ. ಕೃಷ್ಣ, ಇದರಲ್ಲಿ ನನ್ನ ಅಪರಾಧವೇನು? ಜೂಜನ್ನಾಡಿ ರಾಜ್ಯ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೆ. ಸತ್ಯ ಪರಿಪಾಲನೆಗಾಗಿ ವನವಾಸ ಮಾಡಿದ್ದು ನನ್ನ ಅಧರ್ಮವಾದ ಕಾರ್ಯವೇ. ಕೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನನೇ ಹೊರತು ಮತ್ತಾರೂ ಸಮರ್ಥರಲ್ಲ. ಯುದ್ಧದ ಭಯವನ್ನು ತೋರಿಸುವೆ ಜನಾರ್ದನ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡುವುದಿಲ್ಲ, ಭಯಪಡಲಾರದು. ದುರ್ಯೋಧನ, ಇಂದ್ರಪ್ರಸ್ಥಾದಿ 5 ಗ್ರಾಮಗಳನ್ನಾದರೂ ಪಾಂಡವರಿಗೆ ಕೊಡುವಂತನಾಗು. ಕೃಷ್ಣ, 5 ಊರುಗಳೇಕೆ? ಆ ಪಾಂಡವರು ಹಿಂದೆ ಭಿಕ್ಷೆ ಬೇಡುತ್ತಿದ್ದ 50 ಊರುಗಳೇ ಸಿದ್ಧವಾಗಿರುವವು. ಅವರು ಅಲ್ಲಿಗೆ ಹೋಗಲಿ, ಭಿಕ್ಷಾ ಪಾತ್ರೆಯನ್ನು ಕೊಡಿಸಿಕೊಡುವೆನು. ಕೋಪಿಸಬೇಡ ದುರ್ಯೋಧನ. ಆ ಭೀಮಸೇನನಿಗೆ ಒಂದು ಗ್ರಾಮವನ್ನಾದರೂ ಕೊಡಯ್ಯ. ಕೃಷ್ಣ, ಮನಸ್ಸಿನಲ್ಲಿ ಯುದ್ಧವನ್ನೇ ಸಂಕಲ್ಪಿಸಿಕೊಂಡು ಬಂದು ಬಹಿರಂಗದಲ್ಲಿ ಸಂಧ್ಯಾ ನಾಟಕವನ್ನು ಆಡ್ತಿರುವೆ. ಈ ನಿನ್ನ ಮಾಯಾ ನಾಟಕವನ್ನು ನಾನು ಅರಿಯದವನೆಂದು ಭಾವಿಸಿರುವೆ. ಕೇಳು ವಾಸುದೇವ, ಕಟ್ಟ ಕಡೆಯದಾಗಿ ಕಾಡಿಗಟ್ಟಲೇಬೇಕೆಂದು ಪಟ್ಟು ಹಿಡಿದ ಈ ಕ್ಷಣದಂಕ ಮಲ್ಲ ಚಂದ್ರಕುಲ ಚಕ್ರೇಶ್ವರನನ್ನು ಕೆಣಕಿ ಕೇಕೆ ಹಾಕಿದಳಲ್ಲವೇ? ಆ ನಿನ್ನ ಸಹೋದರಿ ಪಾಂಡವರ ಸತಿ ಪಾಂಚಾಲಿ ಅಂದೇ ಚಟ್ಟನ ಹಠವನ್ನು ಈ ಭೂತ ಕರಂಗಳಿಗೆ ಒಡೆಯನಾದ
ಭೂತನಾಥೇಶ್ವರನೇ ಕಾಲ್ ಕೆರೆದು ಕದನ ಕಿರಿದರೂ ಸರಿಯೇ ಕಲಿವಂಶದಲ್ಲಿ ಉದ್ಭವಿಸಿದ ಈ ಹಸ್ತಿನಾವತಿಯ ರಕ್ತ ಸಿಂಹಾಸನ ರಕ್ತದ ಕೋಡೆಯಲ್ಲಿ ಕೊಚ್ಚಿ ಹೋದರೂ ಸರಿ ಅಭಿಮಾನದನೆಂಬ ನಾನು ಮಸಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾದರೂ ಸರಿಯೇ ನೆಲವನ್ನು ಕುಡೆ ಛಲವನ್ನು ಬಿಡೆ ಕೇಳು ಮುರಹರಿಯೇ ಹಠ ಮಾಡಿ ಗೆಲ್ಲಲಿ ಅವರ ರಾಜ್ಯವ ಕೇಳು ಮುರಹರಿಯೇ ಹಠ ಮಾಡಿ ಗೆಲ್ಲಲಿ ಅವರ ರಾಜ್ಯವ ಛಲವನ್ನು ಬಿಡದರೆ ಕಡುಗರಿ ತಾತ್ಪರಿ ಛಲವನ್ನು ಬಿಡದರೆ ಕಡುಗರಿ ತಾತ್ಪರಿ ಕೊಡುವುದೆಲ್ಲವ ರಾಜ್ಯವ ಕಡೆಯ ಮಾತಿದ್ದು ತೀರತ್ವದಲ್ಲಿನ ಕೊಡುವುದೆಲ್ಲವ ರಾಜ್ಯವ ಆ ಪಾಂಡು ನಂದನರು ಎನ್ನೊಡನೆ ಯುದ್ಧವ ಆ ಪಾಂಡು ನಂದನರು ಎನ್ನೊಡನೆ ಯುದ್ಧವ ಮಾಡಿ ಗೆಲ್ಲಲಿ ರಾಜ್ಯ ತೀರತ್ವದಿ ಯುದ್ಧ ಮಾಡಿ ಗೆಲ್ಲಲಿ ರಾಜ್ಯ ತೀರತ್ವದಿ ಕೊಡುವುದೆಲ್ಲವ ರಾಜ್ಯವ ಕಡೆಯ ಮಾತಿದ್ದು ತೀರತ್ವದಲ್ಲಿನ ಕೊಡುವುದೆಲ್ಲವ ರಾಜ್ಯವ ಕೊಡುವುದಿಲ್ಲವೋ ಕೊಡುವುದಿಲ್ಲವೋ ಕೊಡುವುದಿಲ್ಲವ ರಾಜ್ಯವ ಕೃಷ್ಣ ಒಂದು ಊರಿನಲ್ಲಿ ಒಂದು ಗೋಪಾಲ ಇಡುವಷ್ಟಲ್ಲ ಒಂದು ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ ಸುಮ್ಮನೆ ಹೊರಟು ಹೋಗು ಭಾರತ ಭೂಮಿ ಭಾರತ ಭೂಮಿ ಜೈ ಗುರುರಾಜ ಸಮಾನ ಶೌರ್ಯ ಸಾಹಸತೆ ವಿರಾಜಿಸುವ ಸಹೋದರ ನಿರಾಕರಿಸದೆ ರೈ ಭಾರತ ಭೂಮಿ ಕೃಷ್ಣ ಕರೆ ತಿರುಗಲಿ ಅನುಜಾತರ ಕರೆ ತಿರುಗಲಿ ಅನುಜಾತರ ಕರೆಯ ನಿಂತು ಖ್ಯಾತಿ ಪಡೆ ತುಳಿಯಾಗುತ್ತೀರ ಕರೆಯ ನಿಂತು ಖ್ಯಾತಿ ಪಡೆ ತುಳಿಯಾಗುತ್ತೀರ ವೈರವನೇ ನೀಗೀನಿ ತೈರಣಯ ತಾಳೆ ವೈರವನೇ ನೀಗೀನಿ ತೈರಣಯ ತಾಳೆ ತಾಳೆ ಅದು ಧರ್ಮ ನಿಂತ ಗುಣ ಚರಿತ ಕರುಣ ಭರಿತ ಸ್ವರಗುಣ ನೆನೆಸಿ ಹಾಡೈ ಅದು ಧರ್ಮ ನಿಂತ ಗುಣ ಚರಿತ ಕರುಣ ಭರಿತ ಸ್ವರಗುಣ ನೆನೆಸಿ ಪೊರೆ ನೀನರೆಯ ಭಾರತ ಭೂಮಿ ಜೈ ರಾಜ ಸಮಾನ ಸಾಹಸತೆ ವಿರಾಜಿಸುವ ಸಹೋದರ ನಿರಾಕರಿಸದಿರೈ ಭಾರತ ಭೂಮೀಜ ಸ್ಥಿರನಾಗು ದುರ್ಯೋಧನ ನಿನ್ನ ಅಭಿಷ್ಟವು ಯುದ್ಧವಾಗಿದ್ದರೆ ನೀನು ಅಗತ್ಯವಾಗಿ ಅದನ್ನು ಹೊಂದುವೆ ಆದರೆ ಇದು ನಿನ್ನ ಯುದ್ಧವಲ್ಲ ಭಯಂಕರ ಆತ್ಮಹತ್ಯೆ ಪಾಪಾಶಯ ಕುರುಕುಲದ ಕಳಂಕ ಸ್ವರೂಪನೆ ನಿನ್ನ ಅಪರಾಧಗಳು ಏನೆಂದು ಕೇಳುವೆಯ ನಿನ್ನ ಅಪರಾಧಗಳು ಅಗಣ್ಯ ಹಿಂದೆ ರಾಜಸೂಯ ಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ನೀಚ ಶಕುನಿಯ ಸಲಹೆಯಂತೆ ಯುಧಿಷ್ಠಿರನನ್ನು ಕಪಟ ಯುದ್ಧಕ್ಕೆ ಎಳೆತಂದುದನ್ನು ಮರೆತೆಯ ಸಹೋದರರ ಪತ್ನಿಯನ್ನು ಈ ರಾಜಸಭೆಗೆ ಎಳೆತಿರಿಸಿ ನೀನು ಮಾಡಿದ ಮಹಾ ಅಪರಾಧವು ಅನಂತ ಕಾಲದ ಧೂಮಕೇತುವಿನಂತೆ ನಿನ್ನ ನೀಚ ಕೃತಿಯನ್ನೇ ಹಿಂಬಾಲಿಸುತ್ತಿರುವುದು ಧರ್ಮನಿಷ್ಠರು ಸ್ನೇಹಶೀಲರೂ ಆದ ಸಮಾನ ಬಂಧುಗಳಲ್ಲಿ ಜಗನ್ಯವಾದ ರಾಕ್ಷಸ ವೃತ್ತಿಯನ್ನೇ ತೋರಿದೆ ವಾರಣಾವತಾರದ ಅರಗಿನ ಮನೆ ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ ಭೀಮಸೇನನಿಗೆ ಸರ್ಪ ಬಂದ ವಿಷಸ್ಪರ್ಶನ ಇವೆಲ್ಲವನ್ನು ಮರೆತು ನಿನ್ನ ಗುರು ಹಿರಿಯರ ಮಾತುಗಳನ್ನು ನೆರೆಸಿ ನೀನು ನಡೆಸುತ್ತಿರುವ ಅನ್ಯಾಯ ಅತ್ಯಾಚಾರಗಳಿಂದ ನಿನಗೆ ಕೀರ್ತಿ ಯಶಸ್ಸು ಎಂದಿಗೂ ಲಭಿಸುವುದಿಲ್ಲ ಸಹೋದರ ಇದು ಕೌರವನ ರಾಜಸಭೆಯಲ್ಲ ಮಾತು ನಂದನರ ಮಿತ್ರಕೂಟ ಸರಿಯಾಗಿ ಹೇಳಿದೆ ಸಹೋದರ ಈ ಹಿತಶತ್ರುಗಳ ಮಧ್ಯದಲ್ಲಿ ನಮಗೇನು ಕೆಲಸ ನಡೆ ಹೋಗೋಣ ಕೃಷ್ಣ ನಾನಿನ್ನ ಬರುವೆನು
ಕುರುವೃದ್ಧರೇ, ನಡಿ. ನೀವು ಈ ಧೂರ್ತನನ್ನು ದಮನ ಮಾಡಲಾರದವರಾದರೆ ಈ ವಿಖ್ಯಾತ ವಂಶದ ಕೀರ್ತಿಯನ್ನು ಹೇಗೆ ತಾನೇ ರಕ್ಷಿಸಿಕೊಳ್ಳಬಲ್ಲವೇ? ಭರತ ವರ್ಷದ ಯಾರು ಇಲ್ವಾ ಇಲ್ಲಿ? ವೀರ ಯೋಧರ ಪವಿತ್ರವಾದ ಕಿರೀಟ ರಕ್ತವನ್ನು ಬಿಗ್ಗಾಕಿ ಒಂಚೂರು ತೆಗೀರಿ. ಈ ಭೂಮಿಗೆ ಹರಿಸಲೇಕೆ? ಬೇಗ ಹಾಕಿ. ಜ್ಞಾನ ಜ್ಯೋತಿಗಳೇ, ನಿಧಾನವಾಗಿ ಆಲೋಚಿಸಿ. ವಾಸುದೇವ, ಅನರ್ಥವಾಯಿತು. ಆ ದುಳ್ಳ ಕೌರವರು ನಿನ್ನನ್ನು ಬಂಧಿಸಲು ಯತ್ನಿಸುತ್ತಿರುವರು. ವಿದುರ, ನನ್ನನ್ನು ಬಂಧಿಸುವರೆ? ಅಸಂಭವ. ನಾನು ರಾಜದೂತನನ್ನು ಬಂಧಿಸುವುದು ರಾಜನೀತಿಗೆ ವಿರುದ್ಧವಲ್ಲವೇ? ಕೃಷ್ಣ, ಈ ಬೆದರಿಕೆ ಮಾತುಗಳಿಂದ ಪ್ರಯೋಜನವಿಲ್ಲ. ಬಂಧಿಸಿರಿ ಕೃಷ್ಣನನ್ನು. ಏನು, ನನ್ನನ್ನು ಬಂಧಿಸುವೆಯಾ? ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಂಧಿಸಲು ಇಚ್ಛಿಸುವೆಯಾ? ವ್ಯರ್ಥ, ಅದು ನಿನ್ನಿಂದ ಸಾಧ್ಯವಿಲ್ಲ. ಕೃಷ್ಣ, ಈ ಬೆದರಿಕೆ ಮಾತುಗಳಿಂದ ಪ್ರಯೋಜನವಿಲ್ಲ. ಬಂಧಿಸಿರಿ, ಹಿಡಿಯಿರಿ ಕೃಷ್ಣನನ್ನು. ಕತಿ ಬೇಡೈಸು ಯೋಧನನ್ನೇ ತೋರಿ ಗಜಾತಿಗೊಳ್ಳೊಟ್ಟೈರನೆ. ಕತಿ ಬೇಡೈಸು ಯೋಧನನ್ನೇ ತೋರಿ ಗಜಾತಿಗೊಳ್ಳೊಟ್ಟೈರನೆ. ಅದೇ ಕಿಂದು ಒದರುವೆ, ಅದೇ ಮಾತು ಬದಲುವೆ. ಅದೇ ಕಿಂದು ಒದರುವೆ, ಅದೇ ಮಾತು ಬದಲುವೆ. ಕುಲಹೀನ ಕುಲವ ಮರೆತೆಯ ಕುಲಗಳು ಕಡಿಯದೆ ಬಿಡುವೆ. ಅದನ್ನದೊಳ್ಳು ನಿನ್ನ ಪದವನಗಿದೆ. ಅದನ್ನದೊಳ್ಳು ನಿನ್ನ ಪದವನಗಿದೆ. ಚತುರರಿನ ಮರುಳೇ, ಮಂದ ಮತಿಯದೆ ಮುಂದ ನರಿಯದೆ. ಮಂದ ಮತಿಯದೆ ಮುಂದ ನರಿಯದೆ. ದಂಡುಗವ ಪಡುವೆ ತುಯ್ಯೋದನ, ದಂಡುಗವ ಪಡುವೆ. ಸಾರು ಆಸೈತೆ ನಿನ್ನ ಸಾರು ಆಸೈತೆ ನಿನ್ನ ಧೈರ್ಯಿಸಬಲ್ಲವರ ಸುಯೋಧನ, ಧೈರ್ಯಿಸಬಲ್ಲವರ. ಪರಮ ಪುರುಷನೆಂಬ ಬಿರುದನೆ ಹೊರಗೆ ಅಡಗುತ್ತೆ ಬಿಡುತ್ತೇನೆ. ಪರಮ ಪುರುಷನೆಂಬ ಬಿರುದನೆ ಹೊರಗೆ ಅಡಗುತ್ತೆ ಬಿಡುತ್ತೇನೆ. ಅತಿ ಬೇಜೈಸು ಯೋಧನನ್ನೇ ತೋರಿ ಗಜಾತಿಗೊಳ್ಳೊಟ್ಟೈರನೆ. ಬೈರನೆ. ಹಾಗಾದರೆ ಈಗ ನನ್ನನ್ನು ಬಂಧಿಸಿರಿ. ಯೋಗಮಾಯೆ ಜಾಗೃತಳಾಗ. ಬಂಧಿಸಿರಿ ಕೃಷ್ಣನನ್ನು, ಹಿಡಿಯಿರಿ.